ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಹೊಸ ವಿಡಿಯೋ ಗೋದ್ರೇಜ್ ಸಮ್ಮಿ ಆಟೋಮೆಟಿಕ್ 8 kg ಬಗ್ಗೆ ಮಾತಾಡೋಣ. ನೋಡಿ, ಗೋದ್ರೇಜ್ ಸಮ್ಮಿ ಆಟೋಮೆಟಿಕ್ 8 kg ಕೆಪಾಸಿಟಿ ತುಂಬ ಚೆನ್ನಾಗಿದೆ. ಲುಕ್ ಬಂದು ವಿತ್ ಟಾಪ್ ಲೋಡ್ ಗ್ಲಾಸಿಕ್ ಫಿನಿಶಿಂಗ್ ಬರುತ್ತೆ. ಇದು ಬಂದು ನಿಮಗೆ ವಾಷರ್ ಟಬ್ಬು, ಇದು ಬಂದು ನಿಮಗೆ ಸ್ಪಿನ್ನರ್ ಟಬ್ ಇರುತ್ತೆ. ಈ ಕಡೆ ಬಟ್ಟೆ ಆ ಕಡೆ ವಾಶ್ ಆದಮೇಲೆ ನಾವು ಬಟ್ಟೆ ಇದೆಲ್ಲ ಜಾಲಿಸ್ಕೋಬೋದು, ಇಲ್ಲ ಬಕೆಟಲ್ಲಿ ಜಾಲಿಸಿ ನಂತರ ಬಟ್ಟೆನ ಆ ಕಡೆಯಿಂದ ತೆಗೆದು ಈ ಕಡೆ ಹಾಕಿದ್ಮೇಲೆ ಬಟ್ಟೆ ಇಲ್ಲಿ ನಿಮಗೆ ಸ್ಪಿನ್ ಮಾಡಿಕೊಡುತ್ತೆ. 1400 RPM ಕೆಪಾಸಿಟಿ, ಅಂದರೆ 80 to 90% ಡ್ರೈ ಆಗುತ್ತೆ. ಸ್ಪಿನ್ನರ್ ಕೂಡ ನಿಮಗೆ ತುಂಬ ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು ನೀವು. ಇದು ಸ್ಟೈನ್ಲೆಸ್ ಸ್ಟೀಲ್ ಟಬ್ ಕೊಡ್ತಾ ಇದ್ದಾರೆ. ಈಗ ಫಸ್ಟ್ ಬಂದು ಫೈಬರ್ ಟಬ್ಬು. ಫೈಬರ್ ಟಬ್ ಕಂಪೇರ್ ಮಾಡಿದ್ರೆ ಸ್ಟೈನ್ಲೆಸ್ ಸ್ಟೀಲ್ ಬಂದು ನಿಮಗೆ ಸ್ಕ್ರಬ್ಬಿಂಗ್ ಚೆನ್ನಾಗಾಗುತ್ತೆ. ವಾಷಿಂಗ್ ಕಡೆ ಕೂಡ ಅಷ್ಟೇ, ನಿಮಗೆ ವಾಷಿಂಗ್ ಟಬ್ಬಲ್ಲೂ ನಿಮಗೆ ಸ್ಟೈನ್ಲೆಸ್ ಸ್ಟೀಲ್ ಕೊಡ್ತಾರೆ. ಅಸೆಸರೀಸ್ ಬಂದು ನಿಮಗೆ ಇನ್ಲೆಟ್ ಪೈಪ್ ಒಂದು ಬರುತ್ತೆ ಚಿಕ್ಕದು, ಇದು ಔಟ್ಲೆಟ್ ಪೈಪ್ ವೇಸ್ಟ್ ವಾಟರ್ ಹೋಗುವಂಥದ್ದು. ಇದು ಸ್ಪಿನ್ನಲ್ಲಿ ಹಾಕೊಳ್ಳೋಕ್ಕೆ, ಬಟ್ಟೆ ಗಿಟ್ಟೆ ಏನು ಡ್ಯಾಮೇಜ್ ಆಗಿದ್ದೀರಾ ಇದು ವಾರಂಟಿ ಕಾರ್ಡ್ ಬರುತ್ತೆ. ಇದು ಬಂದು ಪ್ಲೇಟ್ ಅಜಿಟೇಟರ್ ಅಂತ ಹೇಳ್ತೀವಿ. ಇದು ಬಂದು ನಿಮಗೆ ಬಟ್ಟೆನ ತುಂಬ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಡುತ್ತೆ. ಇದು ಬಂದು ನಿಮಗೆ ಸ್ಮಾರ್ಟ್ ಡೋರ್ ಕ್ಲೋಸ್ ಮಾಡ್ತಂದ್ರೆ ಆಟೋಮೆಟಿಕ್ ಅದೇ ಹೋಗಿ ಆರಾಮಾಗಿ ಕ್ಲೋಸ್ ಆಗುತ್ತೆ. ಈ ಕಡೆ ಬಂದು ಮ್ಯಾನ್ಯಲ್ ಇರುತ್ತೆ. 8 kg ಕೆಪಾಸಿಟಿ, ಎಡ್ಜ್ ಎಲ್ ಟೈಮ್ ಅಂತ ಹೇಳ್ಬಿಟ್ಟು ನೋಡಿ. ಇದು ಬಂದು ಪ್ಯಾನಲ್ಗೂ ಕೂಡ ನಿಮಗೆ ಡೋರ್ ಕೊಟ್ಟಿದ್ದಾರೆ, ವಾಟರ್ ಪ್ರೂಫ್ ಆಗಿ, ನೀರೇನು ಬೀಳಲ್ಲ ನಿಮಗಲ್ಲಿ. ಇಲ್ಲಿ ಬಂದು ವಾಷಿಂಗ್ ಟೈಮ್ ನೋಡ್ಬೋದು ನೀವು, 0 ಇಂದ ಹಿಡಿದು ನಿಮಗೆ 35 ಮಿನಿಟ್ಸ್ ಇರುತ್ತೆ. ನಾವು ಬಟ್ಟೆ ಹಾಕಿದ್ಮೇಲೆ ಎಷ್ಟೇ ಬಟ್ಟೆ ಹಾಕಿದ್ದೀವಿ ಅಂದರೆ 8 kg ಮಿಷಿನ್ ಫುಲ್ ಲೋಡ್ ಅಂದರೆ 8 ಜೊತೆ ಬಟ್ಟೆ ಹಾಕೋಬೋದು ನಾವು. ಎಷ್ಟು ಬಟ್ಟೆ ಆಗಿದೆ ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ನೀವು ವಾಷಿಂಗ್ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡ್ಕೋಬೋದು. ವಾಷಿಂಗ್ ಪ್ರೋಗ್ರಾಮ್ ಬಂದು ರೆಗ್ಯುಲರ್ ಡೈಲಿ ವೇಜ್ ಇದೆ, ರೆಗ್ಯುಲರ್ ಸೆಟ್ ಮಾಡಿ, ಆಮೇಲೆ ಟೈಮ್ನ ಸೆಲೆಕ್ಟ್ ಮಾಡಿ 35 ಮಿನಿಟ್ಸ್ ಆದಮೇಲೆ ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ. ಇಲ್ಲ ನಾವು ಸ್ಟ್ರಾಂಗ್ ಮಾಡ್ಕೊತೀವಿ, ಜೀನ್ಸ್ ಇದೆ, ಬೆಡ್ಶೀಟ್ ಇದೆ ಅಂದರೆ ಸ್ಟ್ರಾಂಗಲ್ಲಿ ಹಾಕ್ಕೋಬೋದು ನೀವು. ಡ್ರೈನ್ ಮಾಡ್ಬೋದು. ಡ್ರೈನ್ ಅಂದರೆ ವೇಸ್ಟ್ ವಾಟರ್ ಬಂದು ನಿಮಗೆ ಆಚೆ ಹೋಗುತ್ತೆ. ಆಚೆ ಹೋಗೋಸ್ಕರ ಡ್ರೈನ್ ಹಾಕಿದ್ರೆ ಮಾತ್ರ ಟಬ್ಬಲ್ಲಿ, ವಾಷಿಂಗ್ ಟಬ್ಬಲ್ಲಿರುವಂತಹ ವೇಸ್ಟ್ ವಾಟರ್ ನಿಮಗೆ ಆಚೆ ಹೋಗುತ್ತೆ, ಇಲ್ಲಾಂದರೆ ಆಚೆ ಹೋಗಲ್ಲ. ನಂತರ ಬಟ್ಟೆ ಕಡೆ ವಾಶ್ ಮಾಡಾದ್ಮೇಲೆ ಜಾಲಿಸಿ ನಂತರ ನೀವು ಈ ಕಡೆ ಬಟ್ಟೆ ಹಾಕ್ತಿರಲ್ಲ, ಬಟ್ಟೆ ಹಾಕಿದ್ಮೇಲೆ ನೀವೇನು ಮಾಡಬೇಕು, ಈ ಡೋರ್ನ ಕ್ಲೋಸ್ ಮಾಡಿಬಿಟ್ಟು ಈ ಸ್ಪಿನ್ನಿಂಗ್ ಟೈಮ್ ಇದೆ, ಸ್ಪಿನ್ನಿಂಗ್ ಟೈಮ್ ಬಂದು ನಿಮಗೆ 5 ಮಿನಿಟ್ಸ್ ಇರುತ್ತೆ. ಈ 5 ಮಿನಿಟ್ಸ್ ಆಗೋದ್ಮೇಲೆ ಆಟೋಮೆಟಿಕ್ 5 ಮಿನಿಟ್ಸ್ ಆದಮೇಲೆ ಅದೇ ಕ್ಲೋಸ್ ಆಗುತ್ತೆ, ನಿಮಗೆ ಆಫ್ ಆಗುತ್ತೆ. ನೋಡಿ ಕೇಳಿಸ್ಕೊಳ್ಳಿ ಸೌಂಡು, ಇದು ಟೈಮರು ಆಟೋಮೆಟಿಕ್ ಕ್ಲೋಸ್ ಆಗಿಬಿಡುತ್ತೆ, ಆಫ್ ಆಗಿಬಿಡುತ್ತೆ. ಇದಕ್ಕೆ ಡೋರ್ ವಿತ್ ವಾಟರ್ ಪ್ರೂಫ್ ಪ್ಯಾನಲ್ ಇರುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಬ್ಲ್ಯಾಕ್ ಕಲರ್ ವಿತ್ ಫಾಸ್ಟ್ ಸ್ಟಾರ್ಟಿಂಗ್ ಪರ್ಫಾರ್ಮೆನ್ಸ್ ಇದೆ. ಸ್ಟಾರ್ಟಿಂಗ್ ಕೂಡ 5 ಸ್ಟಾರ್ ಕೊಡ್ತಾರೆ. ಪವರ್ ಕಂಡೀಷನ್ ಕಮ್ಮಿ ತೊಗೊಳುತ್ತೆ ನಿಮಗೆ. ಇದು ಬಂದು ನಿಮಗಿದು 460 ವಾಟ್ಸ್ ಬರುತ್ತೆ ಮೋಟರ್ ಕೆಪಾಸಿಟಿ. ಅಂದರೆ ಮೋಟರ್ ಕೆಪಾಸಿಟಿ ಬಂದು ತುಂಬ ಹೆವಿ ಇದೆ. ಒಂದು ಜೊತೆ ಬಟ್ಟೆ ನಾವು ಜಾಸ್ತಿ ಹಾಕೋದು ಏನೂ ಪ್ರಾಬ್ಲಮ್ ಆಗೋಲ್ಲ, ಮತ್ತು ಬೆಟರ್ ವಾಷಿಂಗ್ ಗುಡಿ ಬರುತ್ತೆ ಕಂಪೇರ್ ಟು ಪ್ಲಸ್ ಸಾಫ್ಟ್ ಡೋರ್. ಮೋಟರ್ ಬಂದು ನಿಮಗೆ 5 years ವಾರಂಟಿ ಇರುತ್ತೆ. ಮಿಷಿನ್ ಟೈಮರ್ ಟಬ್ ಎಲ್ಲ ಬಂದು ನಿಮಗೆ 2 years ವಾರಂಟಿ ಇರುತ್ತೆ. ಪ್ಲಾಸ್ಟಿಕ್ ಪೈಪ್ ಐಟಮ್ ಡೆನ್ ಡ್ಯಾಮೇಜ್ ವೋಲ್ಟೇಜ್ ಫ್ಲಕ್ಚುಯೇಷನ್ ವಾರಂಟಿಯಲ್ಲಿ ಕವರ್ ಆಗೋಲ್ಲ. ನೋಡ್ಬೋದು ತುಂಬ ಚೆನ್ನಾಗಿದೆ. ಸಮ್ಮಿ ಆಟೋಮೆಟಿಕ್ ಬಂದು ವಿತ್ ವೀಲ್ ಇದೆ, ಮೂವಬಲ್ ಕೂಡ ಸಿಗುತ್ತೆ ನಿಮಗೆ. ನೋಡಿ ಲುಕ್ ಕೂಡ ತುಂಬ ಚೆನ್ನಾಗಿದೆ. ಇಂಡಿಯನ್ ಬ್ರ್ಯಾಂಡ್, ಮೇಡ್ ಇನ್ ಇಂಡಿಯಾ, ಮೇಕ್ ಇನ್ ಇಂಡಿಯಾ, ಬೈ ಇನ್ ಇಂಡಿಯಾ, ತುಂಬ ಚೆನ್ನಾಗಿದೆ. ಪ್ರೈಸಿಂಗ್ ಕೂಡ 20,000 ಇರೋದು, 19,000 ತೋರಿಸ್ತಾ ಇದ್ದಾರೆ. ಬಟ್ ಡಿಸ್ಕೌಂಟ್ ಎಲ್ಲ ಹೋಗಿ ನಿಮ್ಗೆ ಹತ್ತಿರ ಒಂದು 17,000-18,000ವರೆಗೂ ಬರ್ಬೋದು ನಿಮಗೆ. ಡೆಲಿವರಿ ಬಾಯ್ ಕಡೆಯಿಂದ ಫ್ರೀ ಇರುತ್ತೆ, ಇನ್ಸ್ಟಾಲೇಷನ್ ನಾವೇ ಮಾಡ್ಕೋಬೋದು. ವರ್ತಬಲ್ ಪ್ರೈಸು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆಲ್ಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ನಾವು ಇನ್ನೂ ಒಳ್ಳೆ ವೀಡಿಯೋಸ್ ಮಾಡ್ಬೋದು, ನೀವು ಕೂಡ ನೋಡ್ಬೋದು. ಇನ್ನೂ ಬೇರೆ ಬ್ರ್ಯಾಂಡಲ್ಲಿ ಸಮ್ಮಿ ಆಟೋಮೆಟಿಕ್ ಯಾವುದು ಇದೆ ಅಂತ ಹೇಳ್ಬಿಟ್ಟು. ವರ್ಲ್ಫುಲ್ಲೆಲ್ಲ ಇದೆ, ನೆಕ್ಸ್ಟ್ ಟೈಮ್ ವರ್ಲ್ಫುಲ್ LG ಎಲ್ಲ ಮಾಡೋಣ ನಾವು. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ ಪ್ಲೀಸ್. ಥ್ಯಾಂಕ್ ಯು ಸೋ ಮಚ್. ಶುಭರಾತ್ರಿ.